ವಿಕ್ರಾಂತ್ ಜೀವಂತವಾಗಿ ಇದ್ದಾನೆ ಗೌತಮ್ ಮಾರ್ತಿ ಮದುವೆ ಆದ್ಮೇಲೆ ಅವನನ್ನು ಕಳಿಸ್ಕೊಡ್ತೀನಿ ವಿಕ್ರಾಂತ್ ಬಗ್ಗೆ ಅಲ್ಲಿ ತನಕ ಕಂಡು ಹಿಡಿಯೋ ಬಾಸ್ ಏನಾಯ್ತು ಬಾಸ್ ಬಾಸ್ ಈ ಗೌತಮ್ ಭಯಂಕರ ಕಿಲಾಡಿ ಬಾಸ್ ನಾವು ಇವಾಗ ಅವನಿಗೆ ಸರಿಯಾದ ಪಾಠ ಕಲಿಸಲಿಲ್ಲ ಅಂದ್ರೆ ಹಾಳಾಗೋದು ಹುಡುಗಿ ಲೈಫ್ ಬಾಸ್ ಬನ್ನಿ ನನ್ನ ಜೊತೆ ಸ್ಕೌಂಡ್ರಲ್ ವೇದಾಂತ್ ಅವರು ಏನ್ ಮಾಡ್ತಾ ಇದೀರಾ ವೇದಾಂತ್ ನನ್ನ ಮಾತು ಕೇಳಿ ಪ್ಲೀಸ್ ಕಂಟ್ರೋಲ್ ಯುವರ್ ಸೆಲ್ಫ್ ವೇದಾಂತ್ ಪ್ಲೀಸ್ ಕಂಟ್ರೋಲ್ ಯುವರ್ ಸೆಲ್ಫ್ ವೇದಾಂತ್ ಏನೋ ಮಾಡ್ದೆ ನನ್ನ ತಮ್ಮನಿಗೆ ನಾನೇನ್ ಮಾಡ್ದೆ ನಿಜ ಬಗ್ಲು ಮಗನ ಇಲ್ಲೇ ಹೂತ ಹಾಕ್ಬಿಡ್ತೀನಿ ಇಲ್ಲ ಅಂದ್ರೆ ಇವ್ರು ನನ್ನ ಹುಚ್ಚ ಅನ್ಕೊಂಡ್ರು ಪರವಾಗಿಲ್ಲ ನಾನು ಅವ್ರ ಹತ್ರ ವಿಕ್ಕಿ ಬಾಬನ್ ಬಗ್ಗೆ ಮಾತಾಡ್ತಿದ್ದೀನಿ ಅವ್ರು ಕಾಣಿಸ್ತಿಲ್ಲ ಅಂದ್ರೆ ಗೌತಮ್ ಕಾಣನ ಸುಮ್ನೆ ಏನೋ ಮಾತಾಡ್ಬೇಡಿ ತೆಗೆದು ನೋಡು ವಿಕ್ರಾಂತ್ ನಿಮ್ಗೆ ಸಿಗಲ್ಲ ಅವತ್ತು ಗೌತಮ್ ಮೇಲೆ ಅಪವಾದ ಹೊರಿಸಿದ್ರಲ್ಲ ಇದು ಅದೇ ತರನಾ ನೀವೇ ಇದನ್ನ ಬರೆದು ಗೌತಮ್ ಮೇಲೆ ಅಪವಾದ ಹೊರಿಸಕ್ ನೋಡ್ತಿದ್ದೀರಾ ಆಗಿರೋದೆಲ್ಲ ಸುಳ್ಳು ಅಂತ ನೆನ್ಕೋ ಅದು ನಿನ್ ಹಣೆ ಬರಂತ ನಾನು ಅನ್ಕೋತೀನಿ ಆದ್ರೆ ವಿಕ್ರಾಂತ್ ಕಾಣದೇ ಇರೋದು ಸುಳ್ಳ ಅದನ್ನ ಹೇಳು ಗೌತಮ್ ನನಗೂ ಇದನ್ನೆಲ್ಲ ನೋಡಿ ನೋಡಿ ಸಾಕಾಗೋಗಿದೆ ಈ ವೇದನ್ ದೊಡ್ಡ ಅನುಮಾನದ ಪಿಶಾಚಿ ವಿಕ್ಕಿ ಭವನ್ ಬಗ್ಗೆ ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ದಯವಿಟ್ಟು ಹೇಳ್ಬಿಡಿ ವೇದಾಂತ್ ಹೇಳಿದ ನಿಜ ಅಮೂಲ್ಯ ವಿಕ್ಕಿ ನನ್ನ ಹತ್ರನೇ ಇದ್ದಾರೆ ಗೌತಮ್ ಇರೋ ವಿಷಯ ಹೇಳ್ತಾ ಇದೀನಿ ಅಮೂಲ್ಯ ವಿಕ್ಕಿ ನನ್ನ ಹತ್ರನೇ ಇದ್ದಾರೆ ಅಂದ್ರೆ ಅಣ್ಣ ಹೇಳ್ದಾಗ ಇಷ್ಟನ್ನ ನೀವು ಮಾಡಿದ್ದೆಲ್ಲ ನಿಜ ಈಗ ವಿಕ್ಕಿ ನನ್ನ ಕಿಡ್ನಾಪ್ ಕೂಡ ಮಾಡಿದೀರಾ ಹಾಗಂತ ಯಾರು ಹೇಳಿದ್ರು ಆದಿ ಅವರೇ ನಿನ್ನೆ ವಿಕ್ಕಿನ ಯಾರೋ ಕಿಡ್ನಾಪ್ ಮಾಡಕ್ ಬಂದಿದ್ರು ಅದು ನಿಜಾನೇ ನಾನು ಅವರಿಂದ ವಿಕ್ಕಿಯವ್ರನ್ನ ಬಚಾವ್ ಮಾಡಿ ನನ್ನ ಹತ್ರ ಉಳಿಸ್ಕೊಂಡಿದ್ದೀನಿ ಸುಳ್ಳು ನೀನು ಮಾತಾಡೋದೆಲ್ಲ ಬರೀ ಸುಳ್ಳು ನನ್ನ ತಮ್ಮನ ಜೀವ ಜೊತೆ ಆಟ ಆಡ್ತಿದ್ಯಾ ಯು ಬ್ಲಡಿ ರಾಸ್ಕಲ್ ನಾನು ಯಾರು ಅಂತ ಇನ್ನೂ ನಿನಗೆ ನೀನೇನ್ ಮಾತ್ರ ಸುಮ್ಮನೆ ಬಿಡದಿಲ್ಲ ಕಣ ಏನ್ ಮಾಡ್ತಾ ಇರಾ ವಿಕ್ಕಿ ಬಾಬಾ ಸೇಫ್ ಆಗಿದ್ದಾರೆ ಅಂತ ಹೇಳ್ತಿದಾರೆ ತಾನೆ ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಮೂಲ್ಯ ಕಂಟ್ರೋಲ್ ಯುವರ್ ಸೆಲ್ಫ್ ಇದರಲ್ಲಿ ನೀನು ಬೇರೆ ತರ ಯೋಚನೆ ಮಾಡೋ ಅಗತ್ಯ ಇದೆ ಎಲ್ಲಾ ಸರಿನೂ ಒಂದೇ ತರ ಹಠ ಮಾಡೋದಲ್ಲ ಮತ್ತೆ ನೋಡೋಣ ವೇದಂತ್ ಹೇಗೆ ಆಡ್ತಿದಾನೆ ಅಂತ ಕಂಟ್ರೋಲ್ ಮಾಡ್ಕೊಳ್ಳಬೇಕಾಗಿರೋದು ಇವನು ನೀನು ಇವನ ಪರ ವಹಿಸ್ಕೊಂಡು ಬರಬೇಡ ಅಣ್ಣ ಹಾಗಿದ್ರೆ ಗೌತಮ್ ಅವಾಗಿಂದ ವಿಕ್ಕಿ ಜೊತೆಗೆ ಇದಾನೆ ಅಂತ ಹೇಳ್ತಿಯಾನೆ ಹಾಗಿದ್ರೆ ವಿಕ್ಕಿಯಲ್ಲಿ ವೇದಂತ್ ಹೇಳ್ತಿರೋದು ಸರಿಯಾಗಿದೆ ನಾನು ಇಲ್ಲಿದ್ದೀನಿ
ನಾನ್ಯಾಸನ್ನ ದೇಹನಾಕಂ ಮಹಿಮಾನಸಚಂತಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಮನಸಾಭೀಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ಯಾಕಾರ್ತಿ ಅವರೇ, ಟೆನ್ಷನಲ್ಲಿ ಇದ್ದೀರಾ? ನಿಮಗೂ ನನ್ನ ಮೇಲೆ ಡೌಟಾ? ಇಲ್ಲ ಗೌತಮ್ ಅವರೇ, ಹಾಗೇನಿಲ್ಲ. ನಿಮ್ಮ ಪರಿಸ್ಥಿತಿ ನಂಗೆ ಅರ್ಥ ಆಗತ್ತೆ ಆರ್ತಿ ಅವರೇ. ನೀವೇನು ಚಿಂತೆ ಮಾಡಬೇಡಿ, ನಿಮಗೇನು ಮೋಸ ಆಗಲ್ಲ. ನಿಜವಾಗ್ಲೂ ನಿಮ್ಮ ಮೇಲೆ ನಂಗೆ ಯಾವ ಅನುಮಾನನೂ ಇಲ್ಲ. ನೀವೇನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅನುಮಾನ ಆತಂಕ ಎಲ್ಲ ನನ್ನ ಮೇಲೆ ನನಗೆ ಆಗ್ತಿದೆ. ಜೀವನದಲ್ಲಿ ಮೊದಲನೇ ಸರಿ ಅಪ್ಪ ಅಮ್ಮನ ವಿರುದ್ಧ ನಡ್ಕೋತಿದ್ದೀನಿ. ಅವ್ರು ಇದನ್ನ ಹೇಗೆ ತಗೋತಾರೋ ಅನ್ನೋ ಭಯ ಕಾಡ್ತಿದೆ. ಅಷ್ಟೇನಾ? ನೀವೇನು ತಪ್ಪು ಮಾಡ್ತಲ್ಲ, ನೀವು ಪ್ರೀತಿಸಿರೋನೇ ಮದುವೆ ಆಗ್ತಿದ್ದೀರಾ. ಡೋಂಟ್ ವರಿ, ಅದು ಯಾವತ್ತೂ ತಪ್ಪಲ್ಲ. ಬರೀ ಪ್ರಾಬ್ಲಮ್ಸ್, ಮಿಸ್ ಅಂಡರ್ಸ್ಟ್ಯಾಂಡಿಂಗ್ಗಳೇ. ಈಗಲಾದ್ರೂ ಗೊತ್ತಾಯ್ತಾ? ಗೊತ್ತಾಗದಕ್ಕೇನಿದೆ ಮಣ್ಣು? ಸುಮ್ಮನೆ ಕಿಕ್ ಬಾಕ್ಸಿಂಗ್ ಬರುತ್ತೆ ಅಂತ ಊರು ತುಂಬ ಟಾಮ್ ಟಾಮ್ ಹೊಡ್ಕೊಂಡು ಓಡಾಡೋದಲ್ಲ. ನನ್ನ ತರ ಕರಾಟೆ ಗೊತ್ತಿದ್ದು ಸೈಲೆಂಟ್ ಆಗಿದ್ದು ಅಗತ್ಯವಿದ್ದಾಗ ನೀನಂತ ದಡಿಯನ್ನೇ ಅಂದ್ರೆ ನೀನಂತ ಸ್ಟ್ರಾಂಗ್ ಇರೋ ವ್ಯಕ್ತಿನೇ ಸೈಡಿಗೆ ತಳ್ಳಿ ಅಂತ ಹೇಳಕ್ ಬಂದೆ. ಹೆಂಗೆ ನಾವು ಅಮ್ಮು ಅಂದ್ರೆ ತಮಾಷೆ ಅಲ್ಲ. ಬೆಂಕಿ ಬಿರುಗಾಳಿ ಬಿಜಿಲಿನ ಒಟ್ಟಿಗೆ ಯಾವ್ದಾದ್ರು ನೋಡಿದ್ಯಾ? ಹಳೆ ರೇಡಿಯೋ, ಒಟ್ರಗಪ್ಪೆ, ಹಾಳಾಗಿರೋ ಮೈಕ್ ಸೌಂಡ್, ಎಲ್ಲದನ್ನು ಒಟ್ಟಿಗೆ ಕೇಳಿಸ್ಕೊತಾ ಇದೀನಿ. ತಮಗ್ ಬರ್ ನಿಂಗ್ ಒಟ್ನಲ್ಲಿ. ಈಗೀಗ ನಾನು ಏನೇ ಹೇಳಿದ್ರು ಅದಕ್ಕೊಂದು ಕೌಂಟರ್ ಕೊಡ್ಬೇಕು ಅಂತ ಡಿಸೈಡ್ ಆಗಿ ಹೋಗಿದ್ಯಾ ಅಲ್ವಾ? ನೀನು ಭ್ರಮೆ, ಕೆಸರು ಮೇಲೆ ಕಲ್ಲ ಹಾಕೋಷ್ಟು ಮೂರ್ಖ ನಾನಲ್ಲ. ನಮ್ದೇ ಸಾಹಸ, ಕೌಂಟರ್ಗೆ ಕೌಂಟರ್ ಕೊಡೋಷ್ಟು ಕಲ್ತು ಬಿಟ್ಟಿದ್ದಾನೆ. ಅಸಂಬದ್ವಾಗಿ ಏನೋ ಒಂದು ಹೇಳಬೇಕು ಅಂತ ಥಿಂಕ್ ಮಾಡ್ಬಿಡ. ಆ ಕಾಲಿಗೆ ಬರೋಡಾಗ ಏನು ಹೊಡೆಯಲ್ಲ. ಅಪ್ಪಣ್ಣ, ನಿನ್ ಜೊತೆ ವಾದ ಮಾಡ್ಕೊಂಡು ಕೂರಕ್ಕೆ ನಂಗೆ ಟೈಮ್ ಇಲ್ಲ. ಮುಹೂರ್ತಕ್ಕೆ ಟೈಮ್ ಆಗ್ತದೆ, ನಾನು ಹೋಗ್ಬೇಕು. ನಿನ್ನಿಂದನೇ ನನಗೆ ಏಟ್ ಆಗಿತ್ತು. ನೀನೇ ಬಂದು ನಾನು ಡ್ರೆಸ್ಸಿಂಗ್ ಮಾಡೋ ಅಂತ ನಾನೇ ಬೇಡ್ಕೊಂಡಿದ್ದ. ಸಾರ್ಥಕ್, ತುಂಬ ನೆಂಟಿದ್ದಾರೆ, ಸಮಾಧಾನ ಮಾಡ್ಕೊಳ್ಳಿ ಪ್ಲೀಸ್. ಮತ್ತೆ ನೋಡ ಅವ್ನು ಹೇಗೆ ಆಡ್ತೀನಿ ಅಂತ. ಹಾಗಂತ ಇವಾಗ ನೀವು ತಾಳ್ಮೆ ಕಳ್ಕೊಂಡು ಅವನಿಗೆ ಏನಾದರೂ ಮಾಡಕ್ಕೆ ಹೋದ್ರೆ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ತಾರೆ ಹೊರತು ಅವನು ಕೆಟ್ಟು ಅಂತ ಯಾರಿಗೂ ಅನ್ಸಲ್ಲ. ನಿಮ್ಮ ಅಣ್ಣನ ಜೊತೆ ಸೇರಿದ್ರೆ ಅಂತ ಮಾತ್ರ ಮಾತಾಡ್ಕೊಳ್ತಾರೆ. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಸಾರ್ಥಕ್. ಅಮೂಲ್ಯ, ಅಮೂಲ್ಯ, ಪಲ್ಸ್ ರೇಟ್ ಬೇರೆ ತುಂಬಾ ಕಡಿಮೆ ಇದೆ. ಫುಲ್ ಬಾಡಿನಲ್ಲಿ ಆಕ್ಸಿಜನ್ ಕಂಟೆಂಟ್ ಇಲ್ಲ ಅನ್ಸುತ್ತೆ. ಏನ್ ಮಾಡೋದು? ಸಿಪಿಆರ್.
ಸಾರಿ ಅಮೂಲ್ಯ, ನನ್ನಿಂದ ನಿನಗೆ ಈ ಪರಿಸ್ಥಿತಿ ಬಂತು. ಬಟ್ ಐ ಹ್ಯಾವ್ ಟು ಸೇವ್ ಯು. ಅಗ್ರಜ ಬಂದಿಲ್ವಲ್ಲ ನೋಡಿ, ಇನ್ನೇನು ಫೈರ್ ಇಂಜಿನ್ ಬರುತ್ತೆ. ವೇದಾಂತ್ ಏನ್ ಮಾಡಕ್ಕಾಗದೇ ಇದ್ರು ಅವ್ರು ಬಂದು ಕಾಪಾಡ್ತಾರೆ. ಯಾರೂ ಹೆದರ್ಬೇಡಿ. ಅವ್ರು ಬರ್ತೇ ಇದ್ರೇನೆ ವಾಸಿ. ಒಳಗಿರೋರಿಬ್ರು ಕತೆ ಅಲ್ಲೇ ಮುಗ್ದೋದ್ರೆ ನೆಮ್ಮದಿ ಆಗುತ್ತೆ. ಬೆಂಕಿನೇ, ಮಾತಿಗೆ ಮುಂಚೆ ನಾವಂದ್ರೆ ತಮಾಷೆನ ನಾವಂದ್ರೆ ತಮಾಷೆನ ಅಂತಿರ್ತೀಯಲ್ಲ, ಹೋಗಿ ಮಂಚ ಕೆಳಗಡೆ ತೂರ್ಕೊಂಡಿದ್ಯಲ್ಲ. ಎದ್ದೋಳ ಮೇಲೆ ಎದ್ದೇಳು. ಏಯ್ ನಡಿ. ಏಯ್ ಏಯ್ ಕರ್ಮ ಕರ್ಮ, ಇವಳನ್ನ ಎಷ್ಟು ಮುಟ್ಸ್ಕೋಬಾರ್ದು ಅಂತ ಪ್ರಯತ್ನ ಪಟ್ರು. ವೇದಾಂತ್ ತುಂಬಾ ಡಿಲೇ ಮಾಡಿಬಿಟ್ರು. ಒಳಗಡೆ ಏನೋ ಅನಾಹುತ ಆಗಿರ್ಬೇಕು. ಅಮೂಲ್ಯ ಸೇಫ್ ಆಗಿ ಬರ್ತಾಳೆ ಅಂತ ನನ್ಗೆ ಅನಿಸ್ತಾ ಇಲ್ಲ.
ರಜಾ, ಗೌತಮ್ ಯಾಕಿನ್ನು ತಾಳಿ ಕಟ್ಟಲ್ಲ ಅಂತ ಹೇಳ್ತಿಲ್ಲ? ಸಮಹೂರ್ತ ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ತೊಳೆಯಮ್ಮ ಅಕ್ಷತೆ ಎಲ್ರಿಗೂ ಕೊಡಿ, ತೊಗಪುಟ್ಟೆ ಎಲ್ರಿಗೂ ಅಕ್ಷತೆ ಕೊಡು. ಓಂ ಸರ್ವ ಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ. ಮಾಂಗಲ್ಯ ಧಾರಣೆ ಆಗ್ಬೋದಾ? ಆಗ್ಲಿ ಪುರೋಹಿತ್ರೆ. ಗಟ್ಟಿಮೇಳ ಗಟ್ಟಿಮೇಳ. ನಿಲ್ಸಿ. ಟೈಮಿಂಗ್ ಅಂದರೆ ಇದು ಅಂದ್ಕೊಂಡಂಗೆ ಆಯಿತು, ಮುಂದೂ ಹಾಗೆ ಆಗತ್ತೆ. ನಂದು ಕೈಯಿಂದ ಈ ತಾಳಿ ಆರ್ತಿ ಕುತ್ತಿಗೆಗೆ ಭದ್ರವಾಗಿ ಯಾವುದೇ ಅಡಚಣೆ ಇಲ್ಲದೆ ಬೀಳೋಕೆ ಕೆಲವೇ ಕ್ಷಣಗಳು ಮಾತ್ರ. ಅಲ್ಲೇನಾಗುತ್ತೆ? ಎಲ್ಲ ಉಲ್ಟಾ ಪಲ್ಟಾ ಆಗತ್ತೆ. ಪೊಲೀಸ್ ಟೀಮ್ ಬರುತ್ತೆ. ತುಂಬ ಹುಡುಗಿರಿಗೆ ವಿಕ್ಕಿ ನಂಬಿಸಿ ಮೋಸ ಮಾಡಿದ್ದಾನೆ ಅಂತ ಕಂಪ್ಲೇಂಟ್ ಇದೆ. ಅರೆಸ್ಟ್ ಮಾಡೋದಕ್ಕೆ ಅರೆಸ್ಟ್ ವಾರೆಂಟ್ ತಂದಿದ್ದೀವಿ ಅಂತ ಹೇಳ್ತಾರೆ. ನೀವಿಬ್ರಲ್ಲಿ ನಿಂತ್ಕೊಳ್ಳಿ. ಬಾಯ್ ವಿಕ್ಕಿ, ಬಾಯ್ ವಿಕ್ಕಿ, ಬಾಯ್ ವಿಕ್ಕಿ. ಮಾವ, ದಯವಿಟ್ಟು ಇವರೆಲ್ಲ ಹೇಳಿದ್ ನಂಬೇಡಿ. ಅಪ್ಪ, ನೀವಾದ್ರೂ ನಾನೇನು ಅಂತ ಹೇಳಿ. ನನ್ಗೆ ಯಾಕೋ ಇವ್ರು ರಿಯಲ್ ಪೊಲೀಸ್ ಅಂತಾನೆ ಡೌಟ್ ಬರ್ತದೆ. ನಾನು ಯಾಕೆ ಇಂಥ ಕೆಲಸ ಮಾಡ್ತೀನಿ ಹೇಳಿ? ನನ್ ಮಗ ತಪ್ಪು ಮಾಡಿದಾನೆ ಅನ್ನೋದಕ್ಕೆ ಏನ್ ಪ್ರೂಫ್ ಇದೆ ನಿಮ್ಮ ಹತ್ರ? ತೋರ್ಸಿ. ಇರಿ, ಇವ್ರನ್ನೆಲ್ಲೋ ನೋಡ್ದಾಗಿದೆ ನಾನು. ನೀವು ಬಂದ ಫೋರ್ಸಲ್ಲಿ ನಾನು ಕನ್ಫ್ಯೂಸ್ ಆಗ್ಬಿಟ್ಟಿದ್ದೆ.
ಈಗ ಗೊತ್ತಾಯ್ತು ನೀವ್ ಯಾರು ಅಂತ. ನೋಡಿ ಇದನ್ನ, ತಾವು ಆಕ್ಟರ್ ಅಲ್ವಾ? ದುಡ್ಡು ಕೊಡ್ತಾರೆ ಅಂದ್ರೆ ರಿಯಲ್ ಲೈಫ್ ಅಲ್ಲಿ ಆಕ್ಟ್ ಮಾಡ್ತೀರಲ್ಲ. ಈ ಮದ್ವೆ ನಿಲ್ಸ್ಬೇಕು ಅಂತ ವೇದಾಂತ್ ನಿಮ್ನ ಹೈರ್ ಮಾಡಿದ್ದಾನೆ. ಆಮ್ ಐ ರೈಟ್? ಅಗ್ರಜ, ಏನಿದೆಲ್ಲ, ಇವ್ರು ಫೇಕಾ? ಯಾಕೆ ಹೀಗ್ ಮಾಡ್ದೆ ಅಗ್ರಜ? ನನಗೆ ಇನ್ನೂ ಸ್ವಲ್ಪ ಟೈಮ್ ಬೇಕಿತ್ತು ವಿಕ್ರಾಂತ್. ಅದಕ್ಕೆ ಟೈಮ್ ಬೇಕಿತ್ತ? ಯಾವ ಪುರುಷಾರ್ಥಕ್ಕೆ ವೇದಾಂತ್? ಬೆಂಕಿ ಅದು ಇದು ಅಂತ ಈಗಾಗಲೇ ಸಾಕಷ್ಟು ಟೈಮ್ ಕಳೆದು ಹೋಗಿದೆ. ಮುಹೂರ್ತ ಮೀರ್ ಹೋಗಿದೆ. ಇನ್ನೇನ್ ಸಾಧನೆ ಆಗ್ಬೇಕು ಅಂತ ನಿನಗೆ ಟೈಮ್ ಬೇಕಾಗಿತ್ತು? ನನ್ನ ಮಗಳು ಮದ್ವೆ ನಡೆಯೋದು ನಿನಗೆ ಇಷ್ಟ ಇಲ್ವಾ? ವೇದಾಂತ್, ನಿಮ್ಮನ್ನ ನಾನು ಜೆಂಟಲ್ ಮ್ಯಾನ್ ಅನ್ಕೊಂಡಿದ್ದೆ. ಮೊದ್ಲೇ ನಿಮ್ಗೆ ನನ್ಕಂಡ್ರೆ ಆಗ್ತಿರ್ಲಿಲ್ಲ. ದ್ವೇಷನ ಇಷ್ಟು ಕೆಳಮಟ್ಟಕ್ಕೆ ಇಳ್ದು ತೀರಿಸ್ಕೊಂತೀನ ಅಂತ ನಾನು ಅನ್ಕೊಂಡಿಲ್ಲ ವೇದಾಂತ್. ಇಂಥ ಒಳ್ಳೆ ಜನಕ್ಕೆ ಅನ್ಯಾಯ ಮಾಡಕ್ಕೆ ನಾಚಿಕೆ ಆಗಲ್ವಾ ನಿನಗೆ? ಅವನ್ ಬಂದಿರೋದೆ ಈ ಮದ್ವೆ ಹಾಳು ಮಾಡೋಕೆ. ಅವ್ರ ಅಮ್ಮ ಬಂದಿಲ್ವಲ್ಲ, ಅದಕ್ಕೆ ಅವ್ರ ಪರವಾಗಿ ಬಂದಿದ್ದೇನೆ ಹಾಳು ಮಾಡೋಕೆ. ಅಮ್ಮನ ಬೆಂಕಿಯಿಂದ ಕಾಪಾಡಿದ ಒಳ್ಳೆ ಹುಡುಗ ಅನ್ಕೊಳ್ಳೋಷ್ಟರಲ್ಲಿ ಇಂಥ ಕೆಲಸ ಮಾಡ್ಬಿಟ್ಟಿಯಲ್ಲೋ. ನಿಜ ಹೇಳು, ನಿಮ್ಮಮ್ಮ ತಾನೇ ನಿನ್ನನ್ನು ಇಲ್ಲಿ ಕಳಿಸಿರೋದು? ಅಮ್ಮ ಯಾಕೆ ಹಾಗೆ ಮಾಡ್ತಾರೆ? ಅಮ್ಮ ಅವತ್ತು ಆಸ್ಪತ್ರೆಯಲ್ಲಿ ನಿಮ್ಮಮ್ಮನ ಹೊಡೆದ್ಲು ಅಂತ ಸೇಡ್ ತಿರ್ಸ್ಕೊಳ್ಳೋದಕ್ಕೆ ನೀನು ಕಳಿಸಿದಾಳೆ ಅಲ್ಲ, ಇಂಥ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗ್ಬೇಕು ಅವಳಿಗೆ. ಆ ಥರ ಎಲ್ಲ ಏನೂ ಇಲ್ಲ, ಪ್ಲೀಸ್ ಹಾಗೆಲ್ಲ ಹೇಳ್ಬಿಡಿ. ನೀವು ಮಾತಾಡ್ಬೇಡ. ನೀನು ಎಲ್ಲ ಕಣ್ಣಿಗೆ ಕಾಣಿಸಿದ ಮೇಲೆ ಏನು ಹೇಳ್ತೀಯ? ಅಗ್ರಜ, ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ವಿಕ್ರಾಂತ್ ಪ್ಲೀಸ್, ನನ್ನ ಇಂಟೆನ್ಷನ್ಸ್ ಅದಲ್ಲ. ನಿನ್ನ ಉದ್ದೇಶ ಏನು ಅಂತ ಗೊತ್ತಾಯ್ತಲ್ಲಪ್ಪ, ಮತ್ತಿನ್ನೇನು ಎಕ್ಸ್ಪ್ಲೇನ್ ಮಾಡ್ತೀಯ? ಯು ಜಸ್ಟ್ ಶಟ್ ಅಪ್. ಇದೆಲ್ಲ ಆಗ್ತಿರೋದು ನಿನ್ನಿಂದ. ಯು ಆರ್ ಅ ಬ್ಲಡಿ ಫ್ರಾಡ್. ಎಲ್ಲ ಆಗ್ತಿರೋದು ನಿನ್ನಿಂದ. ಮೊದಲು ನಿನ್ನ ಇಲ್ಲಿಂದ ಆಚೆ ಕಳಿಸ್ಬೇಕು, ಆಗೆಲ್ಲ ಸರಿ ಹೋಗುತ್ತೆ. ನಿನ್ನ